ಪ್ರೀತಿಯ ವೀಕ್ಷಕರಿಗೆ ಕೋಮಲಾ ಸೌಜನ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನೇನ್ ಮಾಡ್ತಿದ್ದೀನಿ ಅಂತ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಬಹಳ ಯೂಸ್ಫುಲ್ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಾನು ಶುಂಠಿಯನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸೊ ಶುಂಠಿಯನ್ನ ತಗೊಂಡು ಅದನ್ನ ಕ್ಲೀನ್ ಆಗಿ ವಾಶ್ ಮಾಡಿ ಸಿಪ್ಪೆನ ತೆಗೆದುಕೊಂಡು ತದನಂತರ ನಾನು ಈ ತರ ತುರಿದ್ಕೊಳ್ತಾ ಇದ್ದೀನಿ, ಬಿಕಾಸ್ ಅದರ ರಸ ಬೇಕಾಗುತ್ತೆ. ಸೊ ಮೊದಲನೇ ಸ್ಟೆಪ್ ನಾನು ಇದನ್ನ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡೋದು ಅಂತ ನೋಡೋಣ. ಸೊ ಒಂದು ಕುಟ್ಟಣಿಗೆಯನ್ನ ತಗೊಂಡು ಈಗ ಓಂಕಾಳನ್ನ ತಗೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಓಂಕಾಳು, ಕೆಲವೊಬ್ರು ಓಂಕಾಳು ಇಷ್ಟ ಪಡಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಸ್ಕಿಪ್ ಮಾಡ್ಕೋಬಹುದು. ಬಟ್ ಆದ್ರೂ ಓಂಕಾಳು ಬಹಳ ಒಳ್ಳೇದು ಅಂತ ಹೇಳಿ ಓಂಕಾಳನ್ನ ನಾವಿಲ್ಲಿ ಯೂಸ್ ಮಾಡ್ತಿದೀವಿ, ಜೊತೆಗೆ ತುಳಸಿನ ಯೂಸ್ ಮಾಡ್ತಿದೀವಿ. ಸೊ ಮೊದಲನೇದಾಗಿ ಶುಂಠಿನ ನಾವು ರೆಡಿ ಮಾಡಿ ಇಟ್ಕೊಂಡಿದೀವಿ. ತದನಂತರ ಓಂಕಾಳು ಮತ್ತೆ ತುಳಸಿಯನ್ನ ನಾವಿಲ್ಲಿ ಚೆನ್ನಾಗಿ ಕುಟ್ಕೊಳ್ಬೇಕಾಗತ್ತೆ. ಇದು ತುಂಬಾನೇ ಈಸಿಯಾಗಿ ಮಾಡಬಹುದು. ಸೊ ಕೇವಲ ಒಂದು 5 ನಿಮಿಷದಲ್ಲಿ ತಯಾರಾಗುತ್ತೆ ಈ ಒಂದು ಮನೆ ಮದ್ದು ಅಂತಾನೆ ಹೇಳಬಹುದು. ಸೊ ಹಾಗಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಬಿಕಾಸ್ ಈಗ ವಿಂಟರ್ ಕೂಡ ಸ್ಟಾರ್ಟ್ ಆಗಿದೆ, ತುಂಬಾ ಚಳಿ ಇರುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಕೆಮ್ಮು, ಕಫ, ಹುಷಾರಿಲ್ಲ ಅನ್ನುವಂಥದ್ದು, ಜ್ವರ ಆಗಿರಬಹುದು, ಇದಕ್ಕೆಲ್ಲ ರಾಮಬಾಣ ಅಂತಾನೆ ಹೇಳ್ಬಹುದು. ಸೊ ಹಾಗಾಗಿ ದಯವಿಟ್ಟು ಇದನ್ನ ಮನೇಲಿ ಟ್ರೈ ಮಾಡಿ. ತುಂಬಾ ಸುಲಭವಾಗಿ, ಬಿಕಾಸ್ ತುಳಸಿ ಎಲ್ಲರ ಮನೇಲಿ ಇರುತ್ತೆ, ಶುಂಠಿ ಇರುತ್ತೆ. ಸೊ ಹಾಗಾಗಿ ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಈಗ ನಾನು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಸ್ಟವ್ ಹಚ್ಕೊಂಡು ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಪ್ಯಾನ್ ಬಿಸಿ ಆದ ನಂತರ ನಾವಿಲ್ಲಿ ಬೆಲ್ಲವನ್ನ ಹಾಕ್ತಾ ಇದ್ದೀನಿ. ಸೊ ನೀವು ನೋಡ್ತಿದ್ದೀರಾ ಬೆಲ್ಲ. ನೀವು ಇದನ್ನ ಕಮ್ಮಿ ಪ್ರಮಾಣದಲ್ಲೂ ಕೂಡ ಮಾಡ್ಕೋಬಹುದು, ಹೆಚ್ಚು ಪ್ರಮಾಣದಲ್ಲೂ ಕೂಡ ಮಾಡ್ಕೋಬಹುದು. ಇದಕ್ಕೆ ಯಾವುದೇ ರೀತಿಯ ಮೆಷರ್ಮೆಂಟ್ಸ್ ಇಲ್ಲ, ನೀವು ಇಷ್ಟೇ ಹಾಕೊಳ್ಬೇಕು ಅನ್ನೋಂಥದ್ದಿಲ್ಲ. ಸೊ ಇದು ಮನೆಯಲ್ಲೇ ಮಾಡ್ತಿರುವಂತಹ ಮದ್ದಾಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಖಂಡಿತವಾಗ್ಲೂ ನೀವು ಇದನ್ನ ಟ್ರೈ ಮಾಡಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಲ್ಲ ಬಿಸಿ ಆದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಒಂದೇ ಒಂದು ಸ್ಪೂನ್ ಅಷ್ಟು ಹಾಕೋಬಹುದು ನೀರು, ಬಟ್ ಬೆಲ್ಲ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅದರ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾದ್ರೂ ಬೇಕು ಅಂತ ಹೇಳಿದ್ರೆ ಒಂದು ಸ್ಪೂನ್ ಅಷ್ಟು ನೀರನ್ನ ಹಾಕೊಳ್ಬಹುದು. ಸೊ ಈಗ ನೀವು ನೋಡ್ತಿದ್ದೀರಾ, ಮನೇಲಿ ಒಬ್ರೊಬ್ರು ಒಂದೊಂದು ಬೆಲ್ಲನ ಯೂಸ್ ಮಾಡ್ತಾರೆ. ನೀವು ಯಾವಾಗ ಯಾವ ಥರದ್ದು ಯೂಸ್ ಮಾಡ್ತೀರಾ ನೀವು ಅದನ್ನೇ ನಾರ್ಮಲ್ ಬೆಲ್ಲವನ್ನ ಯೂಸ್ ಮಾಡ್ಬಹುದು. ಕೆಲವೊಬ್ರು ಗುಂಡು ಬೆಲ್ಲ ಅಂತ ಹೇಳ್ತಾರೆ, ಅಚ್ಚ ಬೆಲ್ಲ ಅಂತ ಹೇಳ್ತಾರೆ. ಸೊ ಅದು ಅವರಿಗೆ ಬಿಟ್ಟದ್ದು. ಫ್ರೆಂಡ್ಸ್, ಸ್ವಲ್ಪ ಇದು ಬಿಸಿ ಆಗಿ ಅಲ್ವಾ, ಸೊ ಹಾಗಾಗಿ ನೀವು ನೋಡ್ತಿದ್ದೀರಾ ಚೆನ್ನಾಗಿ ಅದು ಬಿಸಿ ಆಗ್ತಿದೆ. ಸೊ ಇದು ಪಾಕ ರೆಡಿ ಆದ ನಂತರ ನಾವಲ್ಲಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಂತಹ ಶುಂಠಿ ಏನಿದೆ ಅದರ ರಸ ಮಾತ್ರ ನಮಗ್ ಬೇಕಾಗತ್ತೆ. ಸೊ ಹಾಗಾಗಿ ಆ ಶುಂಠಿಯ ರಸವನ್ನ ನಾನು ಹಾಕ್ತಿದ್ದೀನಿ. ದಯವಿಟ್ಟು ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಬಿಕಾಸ್ ನೀವು ಲೈಕ್ ಮಾಡಿದ್ರೆ, ಶೇರ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ ನಂಗೆ ನಿಜವಾಗ್ಲೂ ಸಪೋರ್ಟ್ ಸಿಕ್ಕ ಹಾಗೆ ಆಗುತ್ತೆ. ಸೊ ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ ನನ್ನ ಕಡೆಯಿಂದ ಬೇಕು ಅಂತ ಹೇಳಿದ್ರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೇ ಕೆಳಗೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ರೀತಿಯ ಚಾರ್ಜಸ್ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಾವು ಅರಿಶಿಣ ಯೂಸ್ ಮಾಡ್ತಿದ್ದೀವಿ ಸ್ನೇಹಿತರೆ. ಅರಿಶಿಣ ಎಲ್ಲರಿಗೂ ಗೊತ್ತು, ಕಫಗೆ, ಕೆಮ್ಮಿಗೆ ತುಂಬಾನೇ ಒಳ್ಳೇದು. ಅರಿಶಿಣವನ್ನ ಹಾಕ್ತಾ ಇದ್ದೀನಿ.
ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಕಮೆಂಟ್ಗೆ ನಾನು ರಿಪ್ಲೈ ಎಲ್ಲ ಮಾಡ್ತೀನಿ. ಸೊ ನೆಗೆಟಿವ್ ಇದ್ರೆ ನೆಗೆಟಿವ್ ಹೇಳಿ, ಪಾಸಿಟಿವ್ ಇದ್ರೆ ಪಾಸಿಟಿವ್ ಹೇಳಿ. ಸೊ ಈಗ ನಾನು ಆಗಲೇ ತುಳಸಿ ಮತ್ತು ಓಂಕಾಳು ಪುಡಿಯನ್ನು ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನ ನಾನು ಮಿಶ್ರಣನ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನ ಹಾಕ್ತಾ ಇದ್ದೀನಿ ಇವಾಗ. ಇದರ ರಸಕ್ಕಿಂತ ತುಳಸಿನೇ ನಾವು ಹಾಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಇದು ಆಕ್ಚುಲಿ ತುಂಬಾನೇ ಒಳ್ಳೇದು. ತುಳಸಿ ಹಾಗೆ ಡೈರೆಕ್ಟ್ ಆಗಿ ತಿನ್ನೋದ್ರಿಂದ ಕೂಡ ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಹಾಗೆ ಹಾಕೊಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲೆಲ್ಲ ನಮ್ಗೆ ಏನಾದ್ರೂ ಕಫ ಆಯ್ತು, ಕೆಮ್ಮು ಬಂತು ಅಂತ ಹೇಳಿದ್ರೆ ಇದನ್ನ ತಕ್ಷಣ ಮಾಡಿ ಕೊಡ್ತಾರೆ. ಸೊ 1-2 ದಿನದಲ್ಲಿ ಆ ಕಫ, ಕೆಮ್ಮು, ಜ್ವರ ಇದೆಲ್ಲ ಖಂಡಿತವಾಗ್ಲೂ ಹೊಟ್ಟೋಗುತ್ತೆ. ನಾವಂತೂ ಇದನ್ನ ಯಾವಾಗ್ಲೂ ಯೂಸ್ ಮಾಡ್ತಿರ್ತೀವಿ. ಸೊ ನೀವು ಕೂಡ ಇದನ್ನ ಬಳಸಿ ನೋಡಿ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ಅದೇ ಪ್ಯಾನ್ ಬಿಸಿಲೇ ಕೂಡ ಸ್ವಲ್ಪ ಕೈ ಆಡಿಸ್ತಾ ಇರೋಣ. ಸ್ನೇಹಿತರೆ, ಇದನ್ನ ನೀವು 15ರಿಂದ 20 ದಿನಗಳ ಕಾಲ ಕೂಡ ಇಟ್ಕೋಬಹುದು. ಮಿನಿಮಮ್ 15 to 20 days ಸೊ ಇಟ್ಕೊಳ್ಬಹುದು ನೀವು. ಇದು ಫೈನಲಿ ರೆಡಿ ಆಗಿದೆ. ಸ್ವಲ್ಪ ಆರಿದ ನಂತರ ನೀವು ನೋಡಬಹುದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ಸೊ ಗಟ್ಟಿ ಆಗುತ್ತೆ. ನೀವು ಇನ್ನೂ ಡಬ್ಬಿಲಿ ಹಾಕಿ ಎತ್ತಿಟ್ರೆ ಸೊ ಇನ್ನೂ ಗಟ್ಟಿ ಆಗುತ್ತೆ. ಇದನ್ನ ಖಂಡಿತವಾಗ್ಲೂ ನೀವು ಪ್ರತಿದಿನ 3 ಬಾರಿ ಸೇವಿಸ್ತಾ ಬನ್ನಿ. ಸೊ ಹಾಗಾಗಿ ನಿಮ್ಮ ಕೆಮ್ಮು, ಕಫ ಎಲ್ಲವೂ ಕೂಡ ಹೋಗುತ್ತೆ ಅಂತ ಹೇಳ್ತಾ, ಸೊ ಫೈನಲಿ ಮನೆ ಮದ್ದು ಲೇಹ ರೆಡಿ ಆಗಿದೆ ಅಂತ ಹೇಳ್ತಾ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.